ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅಡಿಗಾಸ್ ಕೆನ್ನಲ್ ಯೂಟ್ಯೂಬ್ ಚಾನಲ್. ಎಲ್ರು ಹೇಗಿದ್ದೀರಾ? ಇವತ್ತು ನಾನು, ಅಪ್ಪ ಮತ್ತೆ ಗುಡ್ಡಿ ನಾವು 3 ಜನ ಚಿಕ್ಕಮಂಗ್ಳೂರಿಗೆ ಹೋಗ್ತಿದ್ದೀವಿ. ಇಲ್ಲಿ 100 ವರ್ಷದ ಹಳೆಯ ಒಂದು ಸೇತುವೆ ಇದೆ, ಗಂಗಾಮೂಲ ಅಂತ. ಕುದುರೆಮುಖದ ಹತ್ರ ಹುಟ್ಟೋದು ತುಂಗಾ ನದಿ. ಅದು ಅಲ್ಲಿಂದ ಅವಳಿಗೆ ಈಗ ಹೀಗೇನೆ ಆಚೆ ನೋಡೋದಂದ್ರೆ ಬಹಳ ಇಷ್ಟ. ಗುಡ್ಡಿ ಇದು ನೋಡು, ಗುಡ್ಡಿ ಇಲ್ಲಿ ನೋಡಿ, ಇದು ನಾನು ಅದನ್ನೆಲ್ಲ ಜೋಡಿಸಿಡೋಣ ಅನ್ಕೊಂಡೆ. ಇಲ್ಲಿ ನೋಡಿ ಏನ್ ಬಂದಿದೆ ಇವನಿಗೆ. ಇಲ್ಲಿ ಫೇವ್ರೇಟ್ ಎಲ್ಲ ಇದೆ ಇವನು. ಅಂದ್ರೆ ಕೆಲವೊಂದ್ಸತಿ ಸ್ಟಿಕ್ಸ್ ಅದೆಲ್ಲ ತರ್ತೀವಿ ಮಕ್ಕಳದ್ದು. ನಮ್ಮನೆ ಮಕ್ಕಳು ಲೈಕ್ ಮಾಡಿ, ಶೇರ್ ಮಾಡಿ, ಅಡಿಗಾಸ್ ಕೆನಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.